ಹೆಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತು ನಾನು ನಮ್ಮ ಮನೆಯ ವ್ಲಾಗನ್ನು ಮಾಡ್ತಾ ಇದ್ದೀನಿ. ಸೊ ಇವಾಗ ಬೆಳಗ್ಗೆನೆ ಹೊಸ್ಲಿಗಿಡೋದಕ್ಕೆ ಹೂವು ಕೊಯ್ಯೋದಕ್ಕೆ ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ಏನು ಗೊತ್ತಾ, ಈ ಆಷಾಢ ತಿಂಗಳು ಹತ್ತಿರ ಬರ್ತಿದ್ದಂಗೆ ಹೂವು ಎಲ್ಲ ತುಂಬ ಕಡಿಮೆ ಆಗಿಬಿಡತ್ತೆ. ಒಂದೊಂದು ಸಿಗುತ್ತೆ ಅಷ್ಟೇ. ಯಾಕೆ ಅಂತ ಅಂದರೆ ಹೂವು ಎಲ್ಲ ತವ್ರ ಮನೆಗೆ ಹೋಗುತ್ತೆ ಅಂತ ಒಂದು ಮಾತಿದೆ. ಹಾಗೆಯೇ ಮಳೆ ಕೂಡ ಜಾಸ್ತಿ ಅಲ್ಲ, ಸೊ ಮೊಗ್ಗೆನೇ ಕೊಳ್ತೋಗ್ಬಿಟ್ಟು ಹೂವು ಸಿಗೋದಿಲ್ಲ ನಮಗೆ ಜಾಸ್ತಿ ಏನು. ಈ ಕಂಟಿನ್ಯೂಸ್ ಮಳೆಗಂತೂ ಇಂಟರ್ಲಾಕ್ ಅಂತೂ ತುಂಬಾ ಜಾರ್ತಾ ಇತ್ತು. ಫುಲ್ ಪಾಚಿ ಕಟ್ಟಿ ನಡ್ಕೊಂಡು ಹೋಗೋದಕ್ಕೆ ಭಯ ಆಗ್ತಾಯಿತ್ತು. ನಾನಂತೂ ನಿಧಾನಕ್ಕೆ ಆಮೆಗತಿನಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ಭಯ ಆಗುತ್ತೆ, ಫುಲ್ ಜಾರ್ ಬಿಡ್ತೀನೇನೋ ಅಂತ ತುಂಬಾ ನಿಧಾನಕ್ಕೆ ನಡೀತಾ ಇದ್ದೀನಿ. ನೋಡ್ಬೋದು ನೀವು. ಈ ಥರ ಪಾಚಿ ಕಟ್ಟಿದ್ರೆ ಇದಕ್ಕೆ ಹುಡಿ ಸುಣ್ಣ ಸಿಗುತ್ತಲ್ಲ, ಅದನ್ನು ಹಾಕಿದ್ರೆ ಕ್ಲೀನ್ ಆಗುತ್ತೆ, ಪಾಚಿ ಎಲ್ಲ ಕಟ್ಟಿರೋದೆಲ್ಲ ಹೋಗುತ್ತೆ. ಬಟ್ ಇವಾಗ ಜೋರಾಗಿ ಮಳೆ ಬರುತ್ತೆ, ಹಾಕಿದ್ರೂ ಯೂಸ್ ಇಲ್ಲ ಅದು. ಸೊ ಸ್ವಲ್ಪ ಮಳೆ ಕಡಿಮೆ ಆಗಲಿ ಅಂತ ಕಾಯ್ತಾ ಇದ್ದೀವಿ. ಈ ಕಡೆ ಮಾವ ಬೆಳಗ್ಗೆನೆ ಗ್ರಾಫ್ಟಿಂಗ್ ಮಾಡೋದಕ್ಕಿಂತ ಪ್ಲಾಸ್ಟಿಕ್ ಎಲ್ಲ ಕಟ್ ಮಾಡಿಬಿಟ್ಟು ಟೇಪ್ ಥರ ಮಾಡಿ ರೆಡಿ ಮಾಡ್ಕೊತಾ ಇದ್ರು. ಸೊ ಹಾಗೆಯೇ ಅದ್ರದ್ದು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ನಾನು. ಈ ಸೀಸನಲ್ಲಿ ಗ್ರಾಫ್ಟಿಂಗ್ ಎಲ್ಲ ಮಾಡಿದ್ರೆ ಅದು ಸಕ್ಸಸ್ ರೇಟ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಇವಾಗಂತೂ ಪೆಪ್ಪರ್ಗೆ, ಆಮೇಲೆ ಮಾವಿನ ಮರಕ್ಕೆ, ಆಮೇಲೆ ರಂಬುಟನ್, ಇದಕ್ಕೆಲ್ಲ ಗ್ರಾಫ್ಟಿಂಗ್ ಮಾಡ್ತಾರೆ ಮಾವ. ಸೊ ಹಾಗೆ ಅದಕ್ಕೆಲ್ಲ ಪ್ರಿಪ್ರೇಷನ್ಸ್ ಆಗ್ತಾ ಇದೆ. ಇನ್ನು ಮುಂದೆ ಯಾವುದಾದ್ರೂ ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ ಥರ ಈಸಿಯಾಗಿ ಮಾವ ಗ್ರಾಫ್ಟಿಂಗ್ ಮಾಡ್ತಾರೆ ಅಂತ ಅಂದ್ಬಿಟ್ಟು. ನಮ್ಮ ಮನೆಯಲ್ಲಿ ಒಂದು ಸಂಪ್ರದಾಯ ಫಾಲೋ ಮಾಡ್ತಾ ಇದ್ದಾರೆ. ಏನಂದರೆ, ನಾವು ಬೆಳಗ್ಗೆ ಅಥವಾ ಅಡುಗೆಗೆ ಏನು ಫಸ್ಟ್ ಕಾಯಿ ಯೂಸ್ ಮಾಡ್ತೀರಾ, ತೆಂಗಿನಕಾಯಿ, ಆ ಕಾಯಿನ ಒಡೆದ್ಬಿಟ್ಟು ತುಳಸಿ ಕಟ್ಟೆನಲ್ಲಿಟ್ಟು ದೇವರಿಗೆ ನಮಸ್ಕಾರ ಮಾಡಿ ಆಮೇಲೆ ಆ ಕಾಯಿನ ಯೂಸ್ ಮಾಡೋದು. ಆ ಥರ ಒಂದು ಸಂಪ್ರದಾಯನ ನಮ್ಮ ಅತ್ತೆ ಫಾಲೋ ಮಾಡ್ತಾರೆ ಇವಾಗ್ಲೂ. ಸೊ ಹಾಗೆಯೇ ಅದು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ತೆಂಗಿನಕಾಯಿ ಒಡೆದ ತಕ್ಷಣ ನೋಡಿ, ಇಲ್ಲಿ ನಾಯಿ ಮತ್ತು ನಮ್ಮನೆ ಬೆಕ್ಕು ಕಾಯ್ತಾ ಇದೆ. ಅದಕ್ಕೂ ಒಂದು ತುಂಡು ಹಾಕಬೇಕು, ಇಲ್ಲಾಂತಂದರೆ ಅದು ಹೊರಡೋದೇ ಇಲ್ಲ. ಅದಕ್ಕೋಸ್ಕರ ಒಂದು ಸಣ್ಣ ಪೀಸು ನಮ್ಮ ಜಿಮ್ಮಿಗೆ ಮತ್ತು ನಮ್ಮ ಬೆಕ್ಕಿಗೆ ಹಾಕಿಬಿಟ್ಟೆ ಮತ್ತೆ ಒಳಗಡೆ ಬರೋದು. ಇಲ್ಲಾಂತಂದರೆ ಅಲ್ಲೇ ಕಾದು ಕೂತ್ಕೊಂಡಿರುತ್ತೆ ಪಾಪ. ಇವಾಗ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ಕೊತಾ ಇದ್ದೀವಿ. ಇವತ್ತು ಹಲಸಿನ ಹಣ್ಣಿನ ಕೊಟ್ಟಿಗೆ ಮಾಡಿದ್ವಿ. ಕೊಟ್ಟಿಗೆ ಅಂತಂದರೆ ಹಲಸಿನ ಹಣ್ಣಿನ ಗಟ್ಟಿ ಅಂತಲೂ ಹೇಳ್ತಾರೆ, ಇಲ್ಲ ಅಂತಂದರೆ ಕಡುಬು ಅಂತಲೂ ಹೇಳ್ತಾರೆ ಕೆಲವು ಕಡೆ. ನಾವು ಕೊಟ್ಟಿಗೆ ಅಂತ ಹೇಳ್ತೀವಿ. ಸೊ ಅದನ್ನೆಲ್ಲ ನಾನು ಬಾಳೆ ಎಲೆಯಿಂದ ಬಿಡಿಸ್ಕೊತಾ ಇದ್ದೀನಿ ಇವಾಗ. ಅದೇ ರೀತಿ ಹಲಸಿನ ಹಣ್ಣಿಂದ ಮಾಡುವಂಥ ಗೆಣಸಲೆ ರೆಸಿಪಿನ ನಾನು ಹಾಕಿದ್ದೀನಿ. ಸೊ ಯಾರಾದರೂ ನೋಡಿಲ್ಲ ಅಂತಂದರೆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಚೆಕ್ ಮಾಡಿ. ತುಂಬ ಟೇಸ್ಟಿಯಾಗಿರುತ್ತೆ. ಫ್ರೆಂಡ್ಸ್, ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ರೂಮಿಗೆ ಬಂದಿದ್ದೀನಿ. ಅದೆಲ್ಲ ಸುಮಾರಿದೆ, ಬಟ್ಟೆ ಎಲ್ಲ ಜೋಡಿಸ್ಕೊಡ್ಬೇಕು, ಅದು ಕೆಲಸ ಇದೆ, ಇವೆಲ್ಲ ಮಾಡ್ಕೊಳ್ತೀನಿ ನಾನು. ಇವಾಗ ನಾನು ಬಟ್ಟೆ ಎಲ್ಲ ಮಡ್ಚ್ಕೊತಾ ಇದ್ದೀನಿ. ಇವಾಗಂತೂ ಬಿಸಿಲೇ ಇರೋದಿಲ್ಲ ಅಲ್ಲ, ಬಟ್ಟೆ 3 ದಿನ ಆದರೂ ಒಣಗೋದಿಲ್ಲ. ಎಷ್ಟು ಡ್ರೈಯರಲ್ಲಿ ಹಾಕಿ ಒಣಗಿಸಿದ್ರೂ ಅದು ಡ್ರೈ ಆಗೋದೇ ಇಲ್ಲ ಬೇಗ. ಒಂದು 2-3 ದಿನ ಆದರೂ ಬೇಕು ಕರೆಕ್ಟಾಗಿ ಒಣಗೋದಕ್ಕೆ. ಇವಾಗ ಟೈಮ್ 7:45 ಆಯಿತು. ಸೊ ಇನ್ನೊಂದು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡ್ಕೊಬೇಕು. ಕಾಫಿ ಕೂಡ ಆಯಿತು. ಸೊ ಕ್ಲೀನಿಂಗ್ ಮಾಡಬೇಕು. ಬೆಳಗ್ಗೆಯಿಂದನೇ ಮಳೆ, ಇನ್ನೂ ಮಳೆ ಬಿಟ್ಟಿಲ್ಲ, ಬರ್ತಾನೇ ಇದೆ. ಒಳಗೆಲ್ಲ ಕತ್ಲೆ ಇದೆ ಮಳೆಗೆ. ಫ್ರೆಂಡ್ಸ್, ಇವಾಗ ನಾನು ಮನೆಯೆಲ್ಲ ಗುಡಿಸ್ಕೊತಾ ಇದ್ದೀನಿ. ಟೈಮ್ ಆಲ್ಮೋಸ್ಟ್ ಒಂದು 8 ಗಂಟೆ ಆಗಿರ್ಬೋದು. ಸೊ ಇವಾಗ ಫಸ್ಟ್ ಕೆಲಸ ಬಂದುಬಿಟ್ಟು ಮನೆ ಗುಡಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ತರಕಾರಿ ಎಲ್ಲ ಕಟ್ ಮಾಡೋದು. ಸೊ ಬೇಗ ಗುಡಿಸ್ಕೊಂಡು ಇವಾಗ ತರಕಾರಿ ಕಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದುಬಿಟ್ಟು ಕಾನಕಲ್ಲಟ್ಟೆದು ಮಜ್ಜಿಗೆ ಹುಳಿ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಅದನ್ನೆಲ್ಲ ಬಿಡಿಸ್ಕೊತಾ ಇದ್ದೀನಿ ನಾನು ಇವಾಗ. ಕಾನಕಲ್ಲಟ್ಟೆ ಮಜ್ಜಿಗೆ ಹುಳಿ ರೆಸಿಪಿನ ನಾನು ಲಾಸ್ಟ್ ಹಾಕಿದ್ದೆ ವಿಡಿಯೋದಲ್ಲಿ. ಸೊ ಯಾರಾದರೂ ನೋಡಿಲ್ಲ ಅಂತಂದರೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡಿ. ಆ್ಯಂಡ್ ಒಂದು ಅಪರೂಪದ ತರಕಾರಿ ಕೂಡ ಇದು. ಸೊ ಇವತ್ತಿನ ಲಂಚ್ಗೆ ಕಾನಕಲ್ಲಟ್ಟೆ ಮಜ್ಜಿಗೆ ಹುಳಿ ಮತ್ತು ಬದನೆಕಾಯಿ ಪಲ್ಯ. ಸೊ ಬದನೆಕಾಯಿ ನೋಡಿ ಎಷ್ಟು ಫ್ರೆಶ್ ಆಗಿದೆ. ಇದು ನಮ್ಮ ಮನೆಯಲ್ಲಿ ಬೆಳೆದಿರೋದು ನಾಳಿ ಬದನೆ ಅಂತ ಅಂತೀವಿ. ಇದಕ್ಕೆ ಗುಂಡಕ್ಕಿರುತ್ತಲ್ಲ ಆ ಬದನೆ ಅಲ್ಲ, ಇದು ಉದ್ದಕ್ಕೆ ನಾಳಿ ಬದನೆ ಅಂತ ಹೇಳ್ತೀವಿ. ಇದು ಪಲ್ಯಕ್ಕೆಲ್ಲ ಚೆನ್ನಾಗಿರುತ್ತೆ. ಸೊ ಅದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ತುಂಬ ಫ್ರೆಶ್ ಆಗಿ ಚೆನ್ನಾಗಿದೆ ನೋಡಿ, ಎಳೆದು ಎಷ್ಟು ಚೆನ್ನಾಗಿದೆ ಅಂತ.
ಕಡೆ ನಾನು ತರಕಾರಿ ಎಲ್ಲ ಕಟ್ ಮಾಡಿ ರೆಡಿ ಮಾಡೋ ಅಷ್ಟರಲ್ಲಿ ಅತ್ತೆ ಇಲ್ಲಿ ಒಲೆಯಲ್ಲಿ ನೀರಿಟ್ಟಿದ್ದಾರೆ ಅನ್ನಕ್ಕೆ. ನಾವು ಅನ್ನನ ಸೌದೆ ಒಲೆಯಲ್ಲೇ ಮಾಡ್ತೀವಿ. ಸೊ ಇಲ್ಲಿ ಇವಾಗ ನೀರು ಬಿಸಿ ಆಗಿದೆ, ಅಕ್ಕಿ ಹಾಕ್ತಾ ಇದ್ದಾರೆ. ನಾವು ಮಂಗಳೂರಿನವರು ಬಾಯ್ಲ್ಡ್ ರೈಸ್ ಎಲ್ಲ ಕುಚ್ಚಲಕ್ಕಿ ಅನ್ನನೇ ಊಟ ಮಾಡೋದು ಜಾಸ್ತಿ. ತುಂಬಾ ಮಳೆ ಬರ್ತಾ ಇತ್ತು, ಎಷ್ಟು ಕತ್ಲೆ ಇದೆ ನೋಡ್ಬೋದು ನೀವು. ಲೈಟ್ ಹಾಕಿದ್ರೂ ಇಷ್ಟು ಕತ್ಲೆ ಇದೆ, ಬೆಳಗ್ಗಿಂದಾನೇ ಮಳೆ ಎಲ್ಲ ಫುಲ್ ಮನೆ ಎಲ್ಲ ಕತ್ಲೆ ಆಗಿಬಿಟ್ಟಿದೆ. ಫ್ರೆಂಡ್ಸ್, ಇವಾಗ ಟೈಮ್ ಬಂದುಬಿಟ್ಟು 11 ಗಂಟೆ ಆಗ್ತಾ ಬಂತು. ಇಲ್ಲಿ ನಮ್ಮ ಮಾವ ಮತ್ತು ನನ್ನ ಹಸ್ಬೆಂಡ್ ಸೇರಿಕೊಂಡು ತೋಟಕ್ಕೆಲ್ಲ ಅಡಿಕೆ ತೋಟಕ್ಕೆ ಮದ್ದು ಬಿಡೋದಕ್ಕಿರುತ್ತೆ. ಈ ಮಳೆಗಾಲದಲ್ಲಿ ಕೊಳೆ ರೋಗ ಬರಬಾರ್ದು ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಯೂಸ್ ಮಾಡುವಂಥ ಪಂಪ್ ಏನಿದೆ, ಸೊ ಅದನ್ನೇನೋ ಸ್ವಲ್ಪ ರಿಪೇರ್ ಮಾಡ್ತಾಯಿದ್ರು. ಚಾರ್ಜ್ ಏನೋ ಆಗ್ತಾಯಿಲ್ಲ ಅಂತ ಅಂದ್ಬಿಟ್ಟು ಅದನ್ನು ರಿಪೇರಿ ಮಾಡ್ತಾಯಿದ್ರು ಇಬ್ಬರೂ. ಈ ಥರ ಕಂಟಿನ್ಯೂಸ್ ಮಳೆ ಬರೋದ್ರಿಂದ ಅಡಿಕೆ ಬೆಳೆಸೋರಿಗಂತೂ ಫುಲ್ಲು ಟೆನ್ಷನ್. ಯಾಕೆ ಅಂತಂದರೆ ಮಳೆಗೆ ಮದ್ದು ಬಿಟ್ಟು ಆಗೋದಿಲ್ಲ. ಅಕಸ್ಮಾತ್ ಮದ್ದು ಬಿಟ್ಟು ಆಗಿಲ್ಲ ಅಂತಂದರೆ ತೋಟದಲ್ಲಿ ಅಡಿಕೆ ಮರಕ್ಕೆಲ್ಲ ಕೊಳೆ ರೋಗ ಬಂದು ಬೆಳೆ ಎಲ್ಲ ಹಾಳಾಗಿಬಿಡತ್ತೆ. ಅದಕ್ಕೋಸ್ಕರ ಎಲ್ಲರಿಗೂ ಅದೊಂದು ಟೆನ್ಷನ್. ಎಲ್ಲರ ಮನೆಯಲ್ಲೂ ಇದೇ ಅವಸ್ಥೆ ಆಗಿಬಿಟ್ಟಿದೆ ಇವಾಗಂತೂ. ಫ್ರೆಂಡ್ಸ್, ಇವಾಗ ಆಗಲೇ ಒಂದ್ಸರಿ ಎದುರುಗಡೆ ಕುತ್ಕೊಳ್ಳೋಣ ತುಂಬಾ ಮಳೆ ಇವತ್ತು ಬೆಳಗ್ಗೆಯಿಂದನೇ ಮಳೆ ಬಂದಿದ್ದರಿಂದ ಬಿಟ್ಟಿಲ್ಲ. ಹೊರಗಡೆಯಲ್ಲಿ ಹೋಗೋದಕ್ಕೂ ಆಗೋದಿಲ್ಲ. ನೆಲನೂ ಅಷ್ಟೇ ಇಂಟರ್ಲಾಕ್ ಇರೋ ಅಲ್ಲಿ ತುಂಬಾ ಜಾರತ್ತೆ. ಬೆಳಗ್ಗೆ ಕೊಯ್ಯುವಾಗ ಹೋಗಿದ್ದೆ ಅಲ್ಲ, ಸೊ ಅಷ್ಟು ಅದಕ್ಕಿನ್ನೇನಾದರೂ ಹಾಕಬೇಕು. ಇಲ್ಲ ಅಂತಂದರೆ ನಡ್ಕೊಂಡು ಹೋಗೋದು ತುಂಬ ಕಷ್ಟ ಆಗಿಬಿಡುತ್ತೆ. ಹಾಗೆಲ್ಲ ಕತೆ. ಸೊ ಏನೋ ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ. ಎಲ್ಲ ಕೆಲಸ ಆಯಿತು ಆಲ್ಮೋಸ್ಟ್. ಎಲ್ಲ ಕೆಲಸ ಆಯಿತು. ಬೇಗನೆ ಆಗುತ್ತೆ, ಬೇಗ ಹೇಳ್ತೀವಲ್ಲ, ಸೊ ಬೇಗನೆ ಆಗುತ್ತೆ. ಫ್ರೆಂಡ್ಸ್, ಇವಾಗ ನಾನು ಅಮ್ಮನ ಹತ್ರ ಫೋನಲ್ಲಿ ಮಾತಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಸೊ ಇವಾಗೆಲ್ಲ ಕೆಲಸ ಎಲ್ಲ ಮುಗಿಸಿ ಫ್ರೀ ಆಗಿದ್ದೀನಿ. ಸೊ ಹಾಗೆಯೇ ಅಮ್ಮನ ಹತ್ರ ಸ್ವಲ್ಪ ಹೊತ್ತು ಮಾತಾಡೋಣ ಅಂತ ಮಾತಾಡ್ತಾ ಇದ್ದೀನಿ. ನಾನು ಆವಾಗಲೇ ಮಳೆ ಸ್ವಲ್ಪ ಕಡಿಮೆ ಆಗಿದೆ ಅಂತಂದಿದ್ದೆ, ಬಟ್ ಇವಾಗ ನೋಡಿ ಜೋರಾಗಿ ಬರ್ತಾ ಇದೆ ಮಳೆ. ಚೂರು ಹೊತ್ತಲ್ಲಿ ಶುರು ಆಯಿತು ಮಳೆ. ಈ ಮಳೆ ಕಡಿಮೆ ಆದರೆ ಮಧ್ಯಾಹ್ನ ಮೇಲೆ ಸ್ವಲ್ಪ ತೋಟಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ರಂಬುಟನ್ ಇದೆಯಾ ನೋಡ್ಕೊಂಡು ಬರೋಣ ಅಂತ ಹೋಗೋಣ ಅಂತ ಅಂದ್ಕೊಂಡಿದ್ದು. ಇವಾಗಂತೂ ಸೀಸನ್ ಅಂತೂ ಮುಗೀತು. ಸೊ ಎಲ್ಲ ಒಂದೆರಡು ಆದರೂ ಇದೆಯಾ ಅಂತ ನೋಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನಮಗೆ ರಂಬುಟನ್ ಸಿಗ್ತಾ ಏನು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.